ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನನ್ನ ಲೈಫ್. ಪುಟಾಣಿ ನೋಡಿ ಏನು ಅಬ್ಸರ್ವ್ ಮಾಡ್ತಿದ್ದಾಳೆ ಅಂತ, ಏನಾಯ್ತು ಹುಡುಗಿ ಹಿಂಗೆ ಮಾತಾಡ್ತಾವಳೆ ಅಂತ ಅಲ್ವಾ ಅಲ್ವಾ. ಸೊ ಫ್ರೆಂಡ್ಸ್, ಇವತ್ತು ಯಾವುದೇ ರೀತಿಯ ಬ್ಲಾಗನ್ನು ಶೇರ್ ಮಾಡ್ಕೊತಲ್ಲ, ಇದು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಐ ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. 6 ತಿಂಗಳು ಒಳಗಿನ ಮಕ್ಕಳಿಗೆ ಕೋಲ್ಡ್ ಆದರೆ ಏನು ಮಾಡೋದು, ಮನೆ ಮದ್ದನ್ನು ತಿಳಿಸ್ಕೊಡಿ ಅಕ್ಕ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಸೊ ತುಂಬ ದಿನ ಆಯಿತು ಕಮೆಂಟ್ ಮಾಡಿ, ಸಾರಿ ಫಾರ್ ದ ಲೇಟ್, ಬಟ್ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಾನು 6 ತಿಂಗಳು ಒಳಗಿನ ಮಕ್ಕಳಿಗೆ ಕೋಲ್ಡ್ ಆದರೆ ಏನು ಮಾಡೋದು, ಮನೆಯಲ್ಲೇ ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡೋದು ಅಂತ ಹೇಳ್ಬಿಟ್ಟು, ನಾನು ಮನೆ ಮದ್ದಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನೀವು ಮಿಸ್ ಮಾಡದೆ ನೋಡ್ಬೋದು. ಸೊ ಫ್ರೆಂಡ್ಸ್, ವಾಯ್ಸು ಸ್ವಲ್ಪ ಡಲ್ ಅಥವಾ ಸ್ಲೋ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಟಯರ್ಡ್ ಆಗಿದೆ. ಸೊ ಇವಳಿಂದಲೇ ಆಲ್ಮೋಸ್ಟ್ ಟಯರ್ಡ್ ಆಗೋದಕ್ಕೆ ಇವಳಿಂದನೇ ಕಾರಣ. ಸೊ ಮಲ್ಕೊಂಡಿಲ್ಲ ಇನ್ನು, ಅಮ್ಮ ತುಂಬ ಆಟ ಆಡ್ತಾಳೆ, ಮಲ್ಕೊಂಡಿಲ್ಲ ಇನ್ನು. ಸೊ ಅವಳನ್ನ ಇಡ್ತೀನಿ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದೆ. ಸೊ ತುಂಬ ದಿನ ಆಯಿತು ಅವರು ಕೇಳಿ ಈ ಒಂದು ರಿಕ್ವೆಸ್ಟೆಡ್ ವಿಡಿಯೋನ. ಸೊ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಪುಟಾಣಿ ಥರನೇ ಇವಾಗ 6 ತಿಂಗಳು ಒಳಗಡೆ ಮಕ್ಕಳಿರ್ತಾರೆ. 1 ತಿಂಗಳು ಮಗು, 2 ತಿಂಗಳು ಮಗುಗೆ ನಾವು ಏನನ್ನು ಕೂಡ ಹಾಕೋದಕ್ಕಾಗೋದಿಲ್ಲ. ಆವಾಗ ನಮ್ಮ ಮನೆ ಮದ್ದು ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಮನೆ ಮದ್ದಲ್ಲೇ ಫಸ್ಟು ಎಲ್ಲ ಗಂದಿಗೆ ಅಂಗಡಿಲಿ ಇದು ಅವೈಲಬಲ್ ಇರುತ್ತೆ. ಕರ್ಪೂರದ ಎಣ್ಣೆ ಅಂತ ಸಿಗುತ್ತೆ, ಕರ್ಪೂರದ ಆಯಿಲ್ ಅಂತ ಹೇಳಿಬಿಟ್ಟು. ಸೊ ಅದನ್ನಾದರೂ ನೀವು ತೊಗೊಂಬರ್ಬೋದು. ಅಟ್ಲೀಸ್ಟ್ ಕರ್ಪೂರದ ಆಯಿಲ್ ಇಲ್ಲ ಮನೇಲಿ ಅಥವಾ ಸಿಗಲಿಲ್ಲ ಅಂತ ಹೇಳಿದ್ರೆ ಪಚ್ಕರ್ಪೂರ ಅಂತ ಸಿಗುತ್ತೆ. ಸೊ ಪಚ್ಕರ್ಪೂರನ ತಂದು ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸಿ ಅದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಕೊಬ್ಬರಿ ಎಣ್ಣೆಯಲ್ಲಿ ಪಚ್ಕರ್ಪೂರವನ್ನು ಹಾಕಿ ಕಾಯಿಸ್ಕೊಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ಕರ್ಪೂರದ ಎಣ್ಣೆ ಸಿಕ್ಕಿದ್ರೆ ಅದನ್ನು ವಿಳ್ಯದೆಲೆ ಮೇಲೆ ಹಚ್ಚಬೇಕಾಗತ್ತೆ. ಕರ್ಪೂರದ ಆಯಿಲು ಅಥವಾ ಪಚ್ಕರ್ಪೂರ ತಂದು ಆಯಿಲ್ ಮಾಡ್ಕೊಂಡಿರ್ತೀರಲ್ಲ, ಅದು ಎರಡರಲ್ಲಿ ಒಂದನ್ನು ವಿಳ್ಯದೆಲೆಗೆ ಹಚ್ಚಿಬಿಟ್ಟು ಅದನ್ನು ಒಂದು ದೀಪ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಬೇಕಾಗುತ್ತೆ. ತವಾ ಮೇಲಾದರೂ ಬಿಸಿ ಮಾಡ್ಕೊಬೋದು, ಅಥವಾ ದೀಪ ಬರುತ್ತೆ, ಆ ದೀಪ ಚಿಕ್ಕ ದೀಪ ಬರುತ್ತೆ, ಆ ದೀಪದಲ್ಲಾದರೂ ನೀವು ಬಿಸಿ ಮಾಡ್ಕೊಬೋದು. ಎಲೆಯನ್ನು ಸ್ವಲ್ಪ ಬೆಚ್ಚಗಿರೋ ಥರ ಬಿಸಿ ಮಾಡಿಕೊಂಡು ಮಗುವಿನ ಎದೆಗೂಡು ಏನು ಹೇಳ್ತೀವಿ, ಎದೆಗೂಡಿಗೆ ಆ ಕಡೆ ಒಂದು ಈ ಕಡೆ ಒಂದು ಎರಡನ್ನೂ ಕೂಡ ಎದೆಗೂಡಿಗೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಬಿಟ್ಬಿಟ್ರೆ ಅದನ್ನು ಕೂಡ ಕೋಲ್ಡನ್ನು ಬೇಗನೆ ಕಡಿಮೆ ಮಾಡುತ್ತೆ. ಶೀತ, ಕೆಮ್ಮು, ನೆಗಡಿ ಏನಾಗಿದ್ರೂ ಕೂಡ ಬೇಗನೆ ಕಡಿಮೆ ಮಾಡುತ್ತೆ ಅದು. ಸೊ ನಾನು ಹೇಳ್ದಾಗೆ ಕರ್ಪೂರದ ಆಯಿಲ್ ಆದರೂ ಹಾಕ್ಬೋದು, ಅಥವಾ ಪಚ್ಕರ್ಪೂರದ ಆಯಿಲ್ ನೀವು ಮಾಡ್ಕೊಂಡಿರ್ತೀರ ಮನೆಯಲ್ಲಿ, ಸೊ ಅದನ್ನಾದರೂ ಎಲೆಗೆ ಹಚ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಇದ್ದಂಗೆ ಬೆಚ್ಚಗಿದ್ದಂಗೆ ಮಗುಗೆ ಹಾಕಬೇಕು. ಬೆಚ್ಚಗಿದ್ದಂಗೆ ಮಗುಗೆ ಹಾಕಬೇಕು. ಎದೆಗೂಡು ಹತ್ರ ಫುಲ್ಲು 2 ಎಲೆನ ಹಾಕಿದ್ರೆ ಫುಲ್ಲು ಕವರ್ ಆಗುತ್ತೆ. ಹಾಕಿಬಿಟ್ಟು ಹಾಗೆ ಬಿಟ್ಬಿಡ್ಬೋದು. ಸೊ ಇದು ಕೂಡ ಒಂದು ಹೋಮ್ ರೆಮಿಡಿ, ಬೇಗನೆ ವಾಸಿ ಆಗುತ್ತೆ, ಇನ್ಸ್ಟೆಂಟ್ ಹೋಮ್ ರೆಮಿಡಿ. ಇದು ಕೂಡ ಇನ್ಸ್ಟೆಂಟ್ ಹೋಮ್ ರೆಮಿಡಿ, ಬೇಗನೆ ಕಡಿಮೆ ಆಗುತ್ತೆ. ಸೊ ಇದು 1 ತಿಂಗಳು ಮಗು, 2 ತಿಂಗಳು ಮಗುಗಳಿಗೆ. 6 ತಿಂಗಳು ಮೇಲ್ಪಟ್ಟಿರೋ ಮಕ್ಳಿಗೂ ಕೂಡ ಹಾಕ್ಬೋದು. 9 ತಿಂಗಳು ಆ ಥರ ಮಕ್ಕಳು 6 ತಿಂಗಳು ಮಕ್ಳಿಗೂ ಹಾಕ್ಬೋದು. ಬಟ್ ಆದರೆ 2 ತಿಂಗಳು ಮಕ್ಳಿಗೆ ಏನೂ ಬಾಯಲ್ಲಿ ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿ ಇದು ಮೇಯ್ನಾಗಿ ಹೇಳಿರೋವಂಥದ್ದು. ಸೊ ಇದನ್ನು ನೀವು ಅಪ್ ಟು 6 ತಿಂಗಳು ಮಕ್ಕಳು, 9 ತಿಂಗಳು, ವರ್ಷ ಅಲ್ಲಿವರೆಗೂ ಕೂಡ ನೀವು ಹಾಕ್ಬೋದು. ಸೊ ನೆಕ್ಸ್ಟ್ ಬಂದು ಈಗ 3 ತಿಂಗಳು ಮಕ್ಕಳು, 4 ತಿಂಗಳು ಮಕ್ಕಳು, 5 ತಿಂಗಳು, 6 ತಿಂಗಳು, 7 ತಿಂಗಳು, 8 ತಿಂಗಳು ಈ ರೀತಿ ಮಕ್ಕಳುಗಳಿಗೆ ಕೋಲ್ಡ್ ಆದಾಗ ಸೊ ಅವರಿಗೂ ಮನೆ ಮದ್ದು ಏನಂದರೆ, ನಾನೊಂದು ಆಲ್ರೆಡಿ ವಿಡಿಯೋವನ್ನು ಹಾಕಿದ್ದೀನಿ.
ಪುಟಾಣಿಗೆ ಜಾಕಾಯಿಯನ್ನು ಹಾಕ್ತೀವಿ ಅಂತ. ಸೊ ಅದು ಕೂಡ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಕೆಮ್ಮು ಕಫ ನೆಗಡಿ ತೆಗೆಯೋದಕ್ಕೆ ತುಂಬಾ ಒಳ್ಳೆಯದು. ಸೊ ಬೆಳಗ್ಗೆ ಎದ್ದ ತಕ್ಷಣ ತಾಯಿಯ ಎದೆ ಹಾಲಲ್ಲಿ ಜಾಕಾಯಿಯನ್ನು ಹಾಕೋದ್ರಿಂದ ಮಕ್ಕಳಿಗೆ ಕೆಮ್ಮು ಬೇಗನೆ ಕಮ್ಮಿ ಆಗುತ್ತೆ. ಸೊ 2 ತಿಂಗಳು ಮಕ್ಕಳಿಗೆ ಹಾಕಬಾರ್ದು. 1 ತಿಂಗಳು 2 ತಿಂಗಳು ಆಗೋವರೆಗೂ ಮಗುಗೆ ಏನನ್ನು ಕೂಡ ಹಾಕಬಾರ್ದು. ಸೊ ಅವರಿಗೆ ಜಾಕಾಯಿ ಹಾಕಬಾರ್ದು. 2 ತಿಂಗಳು ಮೇಲ್ಪಟ್ಟಿರೋ ಅಂಥ ಮಕ್ಕಳಿಗೆ ಜಾಕಾಯಿಯನ್ನು ಯೂಸ್ ಮಾಡ್ಬೋದು. ಕೆಮ್ಮು ಕಫ ನೆಗಡಿ ಏನಿದ್ರೂ ಕೂಡ ಶೀತ ಕೂಡ ಹೋಗುತ್ತೆ. ಆರಾಮ್ಸೆ ನೀವು ಕೊಡ್ಬೋದು ಮಗುಗೆ. ಸೊ ನಾನು ಅದು ವೀಡಿಯೋವನ್ನು ಹಾಕಿದ್ದೀನಿ. ಸೊ ನೀವೇನು ನೋಡಿಲ್ಲ ಅಂತ ಹೇಳಿದ್ರೆ ನಾನು ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ. ಸೊ ನೋಡ್ಬೋದು ನೀವು. ಸೊ ಇದೊಂದು ಮನೆಮದ್ದು. ಸೊ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಎಲ್ಲ ಮಕ್ಕಳಿಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು, ಜಾಕಾಯಿಯನ್ನು ಹಾಕೋದು. ಆ ನಂತರ ಇನ್ನೊಂದು ಮನೆಮದ್ದು ಏನಂದರೆ, ಯೂಶ್ವಲಿ ನಮ್ಮ ಒಂದು ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರೋ ಅಜ್ಜಿ ಹಾಕಿರೋ ಅಂಥ ಮನೆಮದ್ದು ಖಾರ ಹಾಕೋದು. ಮಕ್ಕಳಿಗೆ ಖಾರವನ್ನು ಹಾಕೋದು. ನಮ್ಮ ಕಡೆ ನಾವೆಲ್ಲರೂ ಹಾಕ್ತೀವಿ ಖಾರವನ್ನು. ಸೊ ಪುಟಾಣಿಗೂ ನಾನು ಖಾರ ಹಾಕ್ತೀನಿ. ಸೊ ಅದನ್ನ ವಿಡಿಯೋ ನಾನು ಅಪ್ಲೋಡ್ ಮಾಡಿಲ್ಲ. ಯಾರಾದರೂ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ನಾನು ಮಗುಗೆ ಖಾರ ಹಾಕೋದನ್ನು ಕೂಡ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಮಗುಗೆ ಖಾರ ನಿಮ್ಮ ಕಡೆ ಯಾವ ರೀತಿ ಹಾಕ್ತಾರೋ ಗೊತ್ತಿಲ್ಲ. ಸೊ ನೀವು ಈಗ ಮಗುಗೆ ಖಾರ ಹಾಕ್ತೀರಲ್ಲ, ಅದರಿಂದನೂ ಕೂಡ ಮಕ್ಕಳ ಒಂದು ಕೆಮ್ಮು ಕಫ ನೆಗಡಿ ಶೀತ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಸೊ 2 ತಿಂಗಳು ಮೇಲ್ಪಟ್ಟಿರೋ ಮಕ್ಕಳಿಗೆ ಜಾಕಾಯಿ ಹಾಗೆ ಮಗುಗೆ ಖಾರ ಹಾಕಬೇಕು. ಖಾರದಲ್ಲೇ ಎಲ್ಲ ರೀತಿಯ ಆಯುರ್ವೇದಿಕ್ ಅಂದರೆ ಎಲ್ಲ ರೀತಿಯ ಮನೆಮದ್ದುಗಳು ಇನ್ಕ್ಲೂಡ್ ಆಗಿರುತ್ತೆ ಖಾರ ಹಾಕೋದ್ರಲ್ಲಿ. ಸೊ ಅದರಲ್ಲಿ ಮಗುವಿನ ಕೆಮ್ಮು ಕಫ ನೆಗಡಿ ಏನೇ ಕೋಲ್ಡ್ ಆಗಿದ್ರೂ ಕಡಿಮೆ ಆಗುತ್ತೆ, ಬೇಗ ಕಡಿಮೆ ಆಗುತ್ತೆ ಇನ್ಸ್ಟೆಂಟಾಗಿ. ಸೊ ನೀವು ಕೇಳಿದಂಥ ಕಮೆಂಟ್ಗೆ ಇದೆ ಉತ್ತರ. ಸೊ ಏನು ಮನೆಮದ್ದು ಏನು ಮಕ್ಕಳಿಗೆ ಅಂತ ಹೇಳಿಬಿಟ್ಟು. ಸೊ ಮೇಯ್ನಾಗಿ ನೀವು ಕರ್ಪೂರದ ಎಣ್ಣೆ ಅಥವಾ ಏನು ಪಚ್ಚಕರ್ಪೂರದಲ್ಲಿ ಮಾಡ್ಕೊಂಡಿರೋ ಅಂಥ ಎಣ್ಣೆನ ಎಲ್ಲ ಮಕ್ಳಿಗೂ ಯೂಸ್ ಮಾಡ್ಬೋದು. ಖಂಡಿತ ಯೂಸ್ ಮಾಡಿ. ಅದನ್ನು ಬೇಗನೆ ಮಗುವಿನ ಕೋಲ್ಡು ಕೆಮ್ಮು ಕಫ ಎಲ್ಲ ಕಡಿಮೆ ಆಗುತ್ತೆ. ಜಾಕಾಯಿಯನ್ನು ಹಾಕಿ ಸೊ ಜೀರ್ಣಶಕ್ತಿಯನ್ನು ವೃದ್ಧಿ ಮಾಡುತ್ತೆ ಜಾಕಾಯಿ. ಹಾಗೆ ಮಗುಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಕೆಮ್ಮು ಕಫ ಕೋಲ್ಡ್ ಎಲ್ಲ ನಿವಾರಣೆ ಆಗುತ್ತೆ. ಸೊ ಮಗು ದಪ್ಪ ಆಗೋದಕ್ಕೂ ಕೂಡ ಪ್ರಾಣಿಯನ್ನು ಕೆಳಗಡೆ ಹಾಕಬೇಕು, ಅವಳು ಆಟ ಆಡ್ತಾ ಇರಬೇಕು. ಸೊ ಮಗುಗೆ ಜಾಕಾಯಿಯನ್ನು ಹಾಕೋದ್ರಿಂದ ಕೆಮ್ಮು ಕಫ ಕೋಲ್ಡು ಇದೆಲ್ಲ ಕಮ್ಮಿ ಆಗೋದಲ್ಲದೆ ಮಗು ದಪ್ಪ ಕೂಡ ಆಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಸೊ ಅದರಿಂದ ಹಾಲು ಚೆನ್ನಾಗಿ ಕುಡಿಯುತ್ತೆ. ಸೊ ಮಗು ವೆಯ್ಟ್ ಗೇನ್ ಕೂಡ ಆಗುತ್ತೆ. ಸೊ ಹಾಗೆ ಅಜ್ಜಿ ಕಾಲದಿಂದ ನಡ್ಕೊಂಡು ಬಂದಿರೋ ಅಂಥ ಖಾರ ಕೂಡ ಯೂಸ್ ಮಾಡಿ ಮಕ್ಕಳಿಗೆ. ಸೊ ಆರಾಮ್ಸೆ ಅವರ ಕೆಮ್ಮು ಕೋಲ್ಡು ನೆಗಡಿ ಯಾವುದೇ ಆಸ್ಪತ್ರೆಗೆ ಹೋಗ್ದೇ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ಹೋಮ್ ರೆಮಿಡೀಸು. ಸೊ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಏನಾದರೂ ಮಕ್ಕಳಿಗೆ ಖಾರ ಹಾಕೋದು ಹೇಗೆ, ಮಗುಗೆ ಖಾರ ಹಾಕೋದು ಹೇಗೆ ತಿಳಿಸ್ಕೊಡಿ ಅಂತ ಅದನ್ನು ವೀಡಿಯೋ ಮಾಡಿ ಹಾಕಿ ಅಂತ ನಾನು ಹಾಕ್ತೀನಿ. ಯಾಕಂದರೆ ಡೈರಿ ಬ್ಲಾಗ್ಸ್ನ ಹಾಕ್ತಾಯಿರ್ತೀನಿ, ಹಾಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಹಾಕ್ತಾಯಿರ್ತೀನಿ, ಎಲ್ಲ ರೀತಿಯ ವೀಡಿಯೋಸ್ನ ಹಾಕ್ತಾಯಿರ್ತೀನಿ. ಅಷ್ಟಾಗಿ ವ್ಯೂಸ್ ಹೋಗ್ತಾಯಿಲ್ಲ, ತುಂಬ ಬೇಜಾರಾಗ್ತಾ ಇರುತ್ತೆ. ಸೊ ಹಾಗಾಗಿ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಾನು ವ್ಲಾಗ್ಸ್ನ ಮಾಡ್ತಾಯಿರ್ತೀನಿ, ವೀಡಿಯೋಸನ್ನು ಹಾಕ್ತಾಯಿರ್ತೀನಿ. ಸೊ ದಯವಿಟ್ಟು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ನಿಮಗೇನಾದರೂ ಹೆಲ್ಪ್ ಆಗಿದೆ ಅಂದರೆ ಮತ್ತಷ್ಟು ಜನಕ್ಕೂ ಹೆಲ್ಪ್ ಆಗೇ ಆಗುತ್ತೆ ಖಂಡಿತ ಅದು. ಸೊ ಹಾಗಾಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಬಾಯ್.